ಮಗು ಮನೆಗೆ ಬರುವಷ್ಟರಲ್ಲಿ ಕೈಯಲ್ಲಿ ಆದಿನ ಬಿಟ್ಟುಕೊಟ್ಟಿರುವೆ ನಮ್ಮ ಅಮ್ಮ. ಎಷ್ಟಮ್ಮ ನಿನ್ನ ಮಗನ ಮೇಲೆ ಪ್ರೀತಿ ವಾತ್ಸಲ್ಯ. ನಾನು ಎಷ್ಟೊತ್ತಾಗಿ
ಆಗ ನಿನ್ನಂತ ತಾಯಿಯ ಕರುಳು ನಾನು ಎಲ್ಲಿಯೂ ಕಂಡಿಲ್ವೇಯವ್ವ, ನಾನು ಎಲ್ಲಿಯೂ ಕಂಡಿಲ್ಲ. ಹೌದು, ಈ ಜಗತ್ತಿನಲ್ಲಿ ನನ್ನಷ್ಟೇ ಪ್ರೀತಿ ಮಾಡುವಂತ ತಾಯಿ ಅಂದ್ರೆ ನಾನೇನು ಕಂಡ್ರೆ ಮಗನ ಮೇಲಿನ ಮಮಕಾರ ಹೆಚ್ಚಾಗಿ ಇಂಥ ಹಾಲಿನ ಕುಡಿಸುವಂತ ತಾಯಿಯನ್ನ ನೀನೆಲ್ಲೂ ಕಂಡಿಲ್ಲವ ಮಾದೇಶ, ನೀನೆಲ್ಲೂ ಕಂಡಿಲ್ಲ ಮಾದೇಶ. ನನ್ನ ಹೊಟ್ಟೆಗೆ ಹುಟ್ಟಿದ್ದು ನಿನ್ನ ಪುಣ್ಯರು ಇಲ್ಲ, ನನ್ನ ಮಗನನ್ನ ಹೆತ್ತಿದ್ದು ನನ್ನ ಪುಣ್ಯರು. ಯಾಕೋ ಇಲ್ವೋ ಹಾಲು ಕೊಡ್ತಾ ಇದ್ದೀನಲ್ಲ, ಆ ಸಂತೋಷಕ್ಕಾಗಿ ಪ್ರೀತಿಕೊಳಪ್ಪ, ಹಾಲು ಕುಡಿ. ಇವತ್ತು ನನ್ನ ಹುಟ್ಟು ಹಬ್ಬ. ಬಹುಶಃ ನೀವಿಬ್ಬರು ನನ್ನ ಹುಟ್ಟು ಹಬ್ಬವನ್ನು ಆಚರಿಸುವುದನ್ನು ಮರೆತಿರುವಂತೆ ಕಾಣುತ್ತೆ. ನನ್ನ ಹುಟ್ಟು ಹಬ್ಬದ ದಿವಸ ಎತ್ತ ತಾಯಿಯ ಕೈಯಿಂದ ಹಾಲು ಕುಡಿಯುವ ಮುನ್ನ ನಿನ್ನ ಹತ್ರ ಒಂದು ಮಾತು ಕೇಳುವುದಿದೆ. ಆ ಮಾತಿಗೆ ನೀನು ಉತ್ತರ ಕೊಡಬೇಕು. ಆಮೇಲೆ ನಾನು ಯಾವಾಗ ಕೊಡ್ತೀನಿ. ನೀನು ಮನದಲ್ಲಿ ಕಾಡುವ ಮಾತು ಅದೇನು ಅಂತ ಹೇಳು. ನಾನು ಮಾಡಿದ ತಪ್ಪನ್ನು ಯಾವುದನ್ನು ಮುಚ್ಚಿಡದೆ ನಿನ್ನ ಮುಂದೆ ಹೇಳ್ಬೇಕಂತ ನಿರ್ಧಾರ ಮಾಡಿದ್ದೇನೆ. ಈ ಜಗತ್ತಿನಲ್ಲಿ ಮಕ್ಕಳು ಮಾಡಿದ ತಪ್ಪನ್ನು ಯಾರೂ ಕ್ಷಮಿಸದಿದ್ದರೂ ಎತ್ತ ತಾಯಿ ಕ್ಷಮಿಸುತ್ತಾಳೆಂಬ ನಂಬಿಕೆ ನನ್ನಲ್ಲಿದೆ. ನನ್ನ ಜೀವನದಲ್ಲಿ ಎಲ್ಲೂ ಮಾಡಬಾರದ ತಪ್ಪನ್ನು ನಾನು ಮಾಡಿದ್ದೇನೆ. ಆ ತಪ್ಪನ್ನು ಮನ್ನಿಸಿ ನಿನ್ನ ಮೊಡಲಲ್ಲಿ ವಾಸಲಿನಿಂದ ಮನ್ನಿಸಬೇಕೆಂದು ಹೇಳಿಕೊಡುತ್ತೇನೆ. ನೀನ್ ಮಾಡಿದ ತಪ್ಪದು ಯಾವುದು ಅಂತ ನನಗೆ ಗೊತ್ತಾಗ್ಬೇಕಲ್ಲ. ಈ ಮಾನವಂತರ ಮನೆಯ ಮಗನಾಗಿ ಪುಣ್ಯವಂತರ ಎತ್ತ ತಂದೆ ತಾಯಿಯ ಗಂಡನಾಗಿ ಮಾಡಬಾರದ ತಪ್ಪು ನಾನು ಮಾಡಿಬಿಟ್ಟಿದ್ದೇನೆ. ಅದೇನೆಂದರೆ ನಮ್ಮಲ್ಲಿ ನಂಬಿದ ಒಂದು ಬಡ ಕುಟುಂಬದ ಮಾನಭಂಗ ಮಾಡಿ ಆ ತಪ್ಪಿಗೆ ನಾನೇ ಕಾರಣ ಅಂತ ಯಾರಿಗೂ ಗೊತ್ತಿಲ್ಲ. ಇವತ್ತು ಆ ತಪ್ಪಿಗೆ ನಾನೇ ಕಾರಣ ಅಂತ ಕಣ್ಣು ಮುಚ್ಚಿಕೊಂಡು ಹಾಲು ಕುಡಿದ್ರೆ ಜಗತ್ತಿಗೆ ಗೊತ್ತಾಗುದಿಲ್ಲ ಅಂತ ತಿಳಿದುಕೊಂಡಿರುತ್ತಪ್ಪ. ಈ ವಿಷಯ ಗೊತ್ತಿದೆ. ಇವತ್ತು ನಿನ್ನ ಪಾದ ಮುಟ್ಟಿ ಹೇಳ್ತೀನಿ, ಇಂತಹ ತಪ್ಪು ಮತ್ತೆ ನಾನು ಎಂದೂ ಮಾಡಲಾರೆ. ಈ ಜಗತ್ತಿನಲ್ಲಿ ನನಗೆ ಹೆಂಡತಿಯಾಗಿ ಬರುವ ಹೆಣ್ಣನ್ನು ಬಿಟ್ಟು ಉಳಿದ ಎಲ್ಲ ಹೆಣ್ಣು ಮಕ್ಕಳನ್ನು ಎತ್ತ ತಾಯಿಯ ಸಬಲತೆ ಕಾಣ್ತಿರುವೆ ಎಂಬ ಎತ್ತ ತಾಯಿಯ ಆಗ ಈ ಒಂದು ತಪ್ಪನ್ನು ನೀನು ಕ್ಷಮಿಸಲೇಬೇಕು. ನಿನ್ನ ಬಾಯಿಂದ ಈ ತಪ್ಪನ್ನು ಕ್ಷಮಿಸಿದ್ದೀನಿ. ಇವತ್ತಿನಿಂದ ನೀ ನನ್ನ ಮಗನಾಗಿ ಬದುಕು ಅಂತ ಹಾಗೆ ಮಾಡಿ ಹೇಳಬೇಕು. ಅಂದಾಗ ಮಾತ್ರ ಅಲ್ಲಿಯವರೆಗೂ ನಾನು ಈ ಹಾಲನ್ನು ಕುಡಿಯುವುದಲ್ಲ, ಬರೇ ನೀರು ಹಾಲು ಕುಡಿಸುವುದು ಅಷ್ಟೇ ಅಲ್ಲ, ವಿಷ ಕೊಟ್ಟು ಕುಡಿತೀನಿ. ವಿಷ ಕೊಟ್ಟು ಈ ಒಂದು ತಪ್ಪನ್ನು ನೀನು ಸಲ್ಲಿಸಲೇಬೇಕು. ಹೇಳುವ ಯಾಕೆ ಮೌನವಾಗಿ ನಿಂತೀನಿ? ದೇವರು ಕೂಡ ಬಂದು ಕಾಪಾಡಬೇಕು. ನೀನು ಬದುಕಿದ್ರು ನೀನು ಪಡೆದುಕೊಂಡು
ದೊಡ್ಡವರ ಮಾತನ್ನು ಕೇಳಬೇಕಾಗಿತ್ತು, ಸಣ್ಣವರ ಮಾತನ್ನು ಮುಂದೆ ಆಮೇಲೆ ನಾನು ನಿನಗೆ ಆಶೀರ್ವಾದ ಮಾಡ್ತೇನೆ. ನಿಜಪ್ಪ, ಸತ್ಯವನ್ನೇ ಹೇಳ್ತಾ ಇದ್ದೇನೆ. ಮೊದಲು ಎತ್ತವರ ಆಸೆಗಳಲ್ಲಿ ಕೊಡಮಾಡು. ಈಗಲಾದ್ರೂ ಸಂತೋಷವಾಕ್ಯನಮ್ಮ, ಈಗಲಾದ್ರೂ ಇಲ್ಲಿನ ಮಗನಿಗೆ ಆಶೀರ್ವಾದ ಮಾಡಬೇಕವ್ವ, ಆಶೀರ್ವಾದ ಅಯ್ಯೋದೀಶ್ವರನ ಚಿತೆಯೇರುತ್ತಿದೆ, ಚಿತೆ ಚಿತೆ ಕತೆ ಮುಗಿದಿದೆ. ನಾನು ನಿನಗೆ ಏನು ಅಂತ ಆಶೀರ್ವಾದ ಮಾಡು, ಏನು ಅಂತ ಆಶೀರ್ವಾದ ಮಾಡು. ಇಲ್ಲ, ನಿನಗೆ ಆಶೀರ್ವಾದ ಮಾಡುವ ಯೋಗ್ಯತೆ ನಾನು ಎಷ್ಟುವುದಿಲ್ಲ. ನಾನಿನ ತಾಯಿ ಇಲ್ವೋ, ನಿನ್ನ ಪಾಲಿನ ಯಮ ಮಾತೇಶ, ನಿನ್ನ ಪಾಲಿನ ಯಮ. ಸತ್ಯವಾದ ಮಾತನ್ನೇ ಹೇಳ್ತಾ ಇದ್ದೀನಿ. ನೀನು ಮಾಡಿದ ತಪ್ಪು ಹೀಗಾಗಿ ನಮಗೆ ಅದಕ್ಕೆ ನಿಮ್ಮ ತಂದೆಯವರು ನನಗೆ ಆಸೆ ಕೊಟ್ಟು ಹೋಗಿದ್ದರು. ಆಸೆ ಇಟ್ಟು ಹೋಗಿದ್ದೆ ಅಪ್ಪ. ನೀನು ಬದುಕಬಾರದು ಎಂದು ಸತ್ಯವನ್ನು ಹೇಳ್ತಾ ಇದ್ದೀನಿ. ತಾಯಿಯ ಪಾಲು ವಿಷವಾಯಿತು, ಹೆತ್ತವರ ವಿಷವಾಯಿತು. ಮಗನ ಕೈಯನ್ನ ವಿಷರು ಜಗತ್ತಿಗೆ ಮುಕ್ಕತಿ ದೇವರು ಅಮ್ಮಯ್ಯ ಅಮ್ಮಯ್ಯ ಅಕ್ಕಿರ ಸಕ್ಕರು ಯಾರೇ ಯಾವ ತಾಯಿ ಎಂದೆಲ್ಲಾದರೂ ತಾಯಿಯತ್ತ ಮಗುವಿಗೆ ಹಾಲಿನಲ್ಲಿ ವಿಷ ಹಾಕುವ ಸತ್ಯವಾಗಿ ಇವರಿನ ಸುಳ್ಳು ಹೇಳ್ತಿದೆಯಪ್ಪ. ಹೇಗಾದ್ರೂ ಮಾಡಿ ನನ್ನ ಮಗನನ್ನು ಉಳಿಸಿಕೊಳ್ಳಪ್ಪ. ಮುಂದಿನಂತ ಜನ್ಮ ಹುಟ್ಟಿ ಬಂದ್ರ ನಿನ್ನಂತ ಪುಣ್ಯ ಗರ್ಭದಲ್ಲಿ ಹುಟ್ಟಿ ಬರ್ಲಿ ಅಂತ ಪುಟ್ಟ ರಾತ್ರಿಯಲ್ಲಿ ಬೇರೆ ವಿಧಿಯ ನಾಟಕ ವಿಧಿಯ ನಾಟಕ ಬದುಕು ಸುಳ್ಳುಕ
ಅರ್ಥ ಮಾಡಿಕೊಳ್ಳುತ್ತೇನೆ. ಇದು ಅನಿವಾರ್ಯ ಮಹಾದೇವಿ, ಅನಿವಾರ್ಯ. ಬನ್ನಿ ನೋಡಿ, ನೀವು ಹೇಳಿದ್ರೆ ನನ್ನ ಮಗ ಸತ್ತವನಾಗಿದ್ದಾನೆ. ನಾವು ಲಾಸ್ಟ್ ಮಾಡಿದ್ವಿ ಮಾಡ್ತಾರೆ. ಏನಾದ್ರೂ ನನಗೆ ಸಂತೋಷವಾಯ್ತಾ? ಏನಾದ್ರೂ ನನಗೆ ಸಮಾಧಾನವಾಯ್ತಾ? ಮಹಾದೇವಿ, ಇದು ಅನಿವಾರ್ಯ ಮಹಾದೇವಿ. ನಮ್ಮ ಮನತನದ ಮಾನ ಮರ್ಯಾದೆಗೋಸ್ಕರ ನಮ್ಮ ಮನನನ್ನು ಕಳೆದುಕೊಳ್ಳುವುದು ಅನಿವಾರ್ಯ. ಇದರಲ್ಲಿ ನನ್ನ ತಪ್ಪಾಗಿದ್ದರೆ ನನಗೂ ವಿಷಯ ಕೊಟ್ಟು ಬಿಡು ಮಹಾದೇವಿ. ತಪ್ಪಾಗ್ತೀನಿ. ದಯವಿಟ್ಟು ಆ ಮಾತನ್ನು ಮಾತಾಡದೆ. ನೀವು ನ್ಯಾಯವಂತರು, ನ್ಯಾಯಕ್ಕಾಗಿ ನಿಮ್ಮ ಪ್ರಾಣವನ್ನೇ ತ್ಯಾಗ ಮಾಡುವಂತ ಮಹಾಪುರುಷರು. ದೈವ ಸನ್ನಿವೇಶದಲ್ಲಿ ದುರಂತ ನಡಿಬಾರ್ದಾಗಿದ್ದೀರಿ, ನಡಿಬಾರ್ದಾಗಿತ್ತು. 9 ತಿಂಗಳು ಹೊತ್ತು ಸಾಕಿದ ಮಗನಿಗೆ ನನ್ನ ಕೈಯಾರೆ ನೋಡಿ ವಿಷಯ ಕೊಡಬೇಕಾದ್ರೆ ನನ್ನ ಹೆತ್ತ ಕರುಳಿಗೆ ಅದೆಷ್ಟು ಸಂಕಟವಾಗಿರ್ಬೇಕು ರೀ, ಅದೆಷ್ಟು ಸಂಕಟವಾಗಿರ್ಬೇಕು. ಅದಕ್ಕೆ ಯಾವುದು ಸಮಸ್ಯೆ ಬೇಡ ಅಂತ ಈಗಾಗಲೇ ನಾನು ನೀನು ನನ್ನ ಮಗನಿಗೆ ಕುಡಿಸುವ ಹಾಲಿನಲ್ಲಿ ಅದರ ಅರ್ಥದಷ್ಟು ಭಾಗದ ಹಾಲನ್ನ ನಾನೇ ಕುಡಿದು ಮಹಾದೇವಿ, ಎಂತ ಕೆಲಸ ಮಾಡಿಬಿಟ್ಟು. ಮಹಾದೇವಿ, ಮಹಾದೇವಿ, ದಯವಿಟ್ಟು ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡ್ರಿ. ಕೊನೆವರೆಗೂ ನಿಮ್ಮ ಜೊತೆ ಮಾಡಿದ ಭಾಗ್ಯವನ್ನ ನಾನು ಪಡೆದುಕೊಳ್ಳಬೇಕಿಲ್ಲ. ಮುಂದಿನ ಜನ್ಮ ದಯವಿದ್ದರೆ ನಾನು ಜೀವ ಜ್ಯೋತಿಯೇ, ಜೀವ ಜ್ಯೋತಿಯೇ, ನನ್ನ ಒಳ್ಳೆಯಾಗು. ಜೀವ ಜ್ಯೋತಿಯೇ, ಜೀವ ಜ್ಯೋತಿಯೇ.